ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶೇಖರ್. ನಾನಿವತ್ತು ಮಾತಾಡ್ತಾ ಇರೋ ವಿಷಯ ಬಂದು ಆ, ಗೊರಕೆ ಹೊಡೆಯೋಕೆ. ಅಂದರೆ ನನಗೊಂದು ಕಮೆಂಟ್ ಬಂದಿತ್ತು, ಈ ಥರ ನಮ್ಮ ಅವರು ಒಬ್ರು ಯಾರೋ ಜಾಸ್ತಿ ಗೊರಕೆ ಹೊಡಿತಾರೆ, ಏನಾದರೂ ಪರಿಹಾರ ಇದೆಯಾ ಇನ್ನು ಕಮ್ಮಿ ಮಾಡೋದಕ್ಕೆ? ರಾತ್ರಿ ಎಲ್ಲ ಇರಿಟೇಟ್ ಆಗ್ತಾ ಇರುತ್ತೆ, ಜೋರಾಗಿ ಗೊರಕೆ ಹೊಡಿತಾ ಇದ್ದಾರೆ ಅಂತ. ನೋಡಿ, ಅಬ್ಸರ್ವ್ ಮಾಡಿ, ಬೇರೆ ಎಲ್ಲ ಕಾಯಿಲೆಗಳು ಬಂದರೆ ನಮಗೆ ಮಾತ್ರ ಪ್ರಾಬ್ಲಮ್ ಕೊಡುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಗೆ ಜ್ವರ ಬಂದರೆ ಅದು ನಿಮಗೆ ಮಾತ್ರ ಪ್ರಾಬ್ಲಮ್. ಬಟ್ ನಿಮಗೆ ಗೊರಕೆ ಬಂದರೆ ಚೆನ್ನಾಗಿ ನಿದ್ದೆ ಹೋಗ್ತೀರ ನೀವು, ಬಟ್ ಪಕ್ಕದವ್ರ ಪ್ರಾಬ್ಲಮ್. ಈ ಗೊರಕೆಯಿಂದ ನೋಡಿ, ಗೊರಕೆ ಮಹತ್ವ ಏನಂದ್ರೆ ನಮಗೆ ಪ್ರಾಬ್ಲಮ್ ಕೊಡಲ್ಲ ಗೊರಕೆ, ಬೇರೆಯವ್ರಿಗೆ ಪ್ರಾಬ್ಲಮ್ ಕೊಡುತ್ತೆ. ಓಕೆ, ಆಕ್ಚುಲಿ ನಾವು ಬೇರೆಯವ್ರಿಗೆ ಪ್ರಾಬ್ಲಮ್ ಕೊಡಬಾರ್ದಲ್ವಾ? ನಮ್ಮ ನಿದ್ದೆ ಬೇರೆಯವ್ರ ನಿದ್ದೆ ಹಾಳು ಮಾಡಬಾರ್ದು. ನಾವು ಹೆಂಗ್ ನಿದ್ದೆ ಹೋಗ್ತೀವಿ ಅವರು ಅದೇ ಥರ ನಿದ್ದೆ ಹೋಗ್ಬೇಕು. ನಿಮ್ಗೆ ಆ ಥರ ನಾನೇನು ಮಾಡಲಿ, ಆ ಥರ ಗೊರಕೆ ಬರ್ತಾ ಇದೆ ಅಂದರೆ ಸ್ಮಾಲ್ ಎಕ್ಸಸೈಸ್ ಇದಾವೆ. ಆ ಎಕ್ಸಸೈಸ್ನ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸ್ವಲ್ಪ ಡಯಟ್ ಪ್ಲಾನ್ ಮಾಡ್ಕೊಂಡ್ರೆ ನೀವು ಕೂಡ ಆರಾಮಾಗಿ ಗೊರಕೆ ಇಲ್ಲದೆ ನಿದ್ದೆ ಹೋಗ್ಬೋದು. ಸರಿ, ಇವಾಗ ಗೊರಕೆ ಬಗ್ಗೆ ಮಾತಾಡ್ಕೊಳ್ಳೋಣ. ಗೊರಕೆ ಯಾಕೆ ಬರುತ್ತೆ, ಹೆಂಗ್ ಬರುತ್ತೆ, ಹೆಂಗ್ ಅವಾಯ್ಡ್ ಮಾಡ್ಬೋದು? ಸಿಂಪಲ್ ಸ್ಟೆಪ್. ಫಸ್ಟ್ ನಮ್ಗೆ ಪ್ರಾಬ್ಲಮ್ ಗೊತ್ತಾದ್ರೆ ಸೊಲ್ಯೂಷನ್ ನಾವು ಹೆಂಗೋ ಹುಡ್ಕೊಂಬೋದಲ್ವಾ? ಅದಕ್ಕೆ ಪ್ರಾಬ್ಲಮ್ ಅಂದ್ರೆ ಗೊರಕೆ ಬರೋದು ಪ್ರಾಬ್ಲಮ್ ಏನಪ್ಪ ಸಾರಿ ಪ್ರಾಬ್ಲಮ್ ಏನ್ ಜಾಸ್ತಿ ಅಂದ್ರೆ ಈ ನಮ್ಮ ನಾಳ ಇರುತ್ತಲ್ಲ, ಉಸಿರಾಟದ ನಾಳಗಳು ಸರಿಯಾಗಿ ಅದಕ್ಕೆ ಅಡ್ಡ ಸಿಗ್ದಂಗೆ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಬೆಲೂನ್ ನೋಡಿ, ನಾನು ಎಕ್ಸಾಂಪಲ್ ಒಂದು ಬೆಲೂನ್ ತೋರಿಸ್ತೀನಿ. ಈ ಬೆಲೂನ್ ಅಲ್ಲಿ ಕರೆಕ್ಟಾಗಿ ಗಾಳಿ ಹೋದ್ರೆ ಏನ್ ಸೌಂಡ್ ಬರಲ್ಲ. ಹೋಗಿಲ್ಲ ಅಂದ್ರೆ ನೋಡಿ ಎಷ್ಟು ಇರಿಟೇಟ್ ಮಾಡುತ್ತೆ ಅಂದ್ರೆ, ಯಾಕಂದ್ರೆ ಸರಿಯಾಗಿ ಹೋಗ್ತಾ ಇಲ್ಲ. ಅದೇ ಕರೆಕ್ಟ್ ಆಗಿಬಿಟ್ರೆ ನೋಡಿ ಹೆಂಗೋಯ್ತು. ಅಂದ್ರೆ ಸೇಮ್ ಇದೇ ತರ ನಮ್ಮ ಉಸಿರು ಬರೋವಾಗ ಸರಿಯಾಗಿ ಆಚೆಗೆ ಬಂದ್ಬಿಡಲ್ಲ. ಯಾವಾಗ ಬರಲ್ವೋ ಅವಾಗ ಇಲ್ಲಿ ಬಂದು ಅದೊಂಥರ ವೈಬ್ರೇಷನ್ ಆಗಿ ಅದು ಗೊರಕೆಗೆ ಟ್ರಾನ್ಸ್ಫರ್ ಆಗುತ್ತೆ. ತಿರ್ಗಾ ಇದು ಅಬ್ಸರ್ವ್ ಮಾಡಿ ನೀವು, ಜಾಸ್ತಿ ದಪ್ಪ ಇರೋರಿಗೆ ಈ ಗೊರಕೆ ಪ್ರಾಬ್ಲಮ್ ಜಾಸ್ತಿ. ಯಾಕಪ್ಪ ಅಂದ್ರೆ ಅವರು ದಪ್ಪ ಇರ್ತಾರಲ್ಲ, ಅವರು ತೂಕ ಇರೋದ್ರಿಂದ ಅವ್ರಿಗೆ ಜಾಸ್ತಿ ಗಾಳಿ ಕನ್ಸ್ಯೂಮ್ ಮಾಡ್ಕೊಬೇಕು. ಅದೇ ತರ ಅವ್ರು ಹೆಂಗ್ ದಪ್ಪ ಆಗ್ತಾ ಇರ್ತಾರೋ ಅದೇ ತರ ಈ ನಾಲ್ಗೆ, ಈ ನಾಳಗಳಲ್ಲಿ ಕೊಬ್ಬು ಅವೆಲ್ಲ, ಅಂದ್ರೆ ಈ ಪೈಪ್, ಅಂದ್ರೆ ನಾನು ಈಸಿಯಾಗಿ ಅರ್ಥ ಆಗಕ್ಕೆ ಒಂದು ಉಸಿರೋಗೋ ಪೈಪ್ ಅಂತ ಇಟ್ಕೊಳ್ಳೋಣ. ಆ ಪೈಪಲ್ಲೆಲ್ಲ ಕಬ್ಬಿನ ಅಂಶ ಜಾಸ್ತಿ ಆಗ್ಬಿಟ್ಟು ಉಸಿರು ಬರಕ್ ಅಡ್ಡಿ ಮಾಡ್ತಾ ಇರುತ್ತೆ. ಅವಾಗ ಕುಟ್ಕೊಂಡು ಬರೋ ತರ, ಅಂದ್ರೆ ಸೌಂಡ್ ಮಾಡ್ಕೊಂಡು ಉಸಿರು ಆಚೆಗೆ ಬರ್ಬೇಕಲ್ಲ, ಅದು ಹೆಂಗೋ ಬರುತ್ತೆ, ಸೌಂಡ್ ಮಾಡ್ಕೊಂಡು ಬರೋ ತರ ಆಗ್ತಾ ಇರುತ್ತೆ. ಸೊ ಈ ದಪ್ಪ ಇರೋರು ಗೊರಕೆ ಜಾಸ್ತಿ ಹೊಡಿತಾ, ಅಂದ್ರೆ ದಪ್ಪ ಇದ್ದು ಗೊರಕೆ ಜಾಸ್ತಿ ಹೊಡಿತಾ ಇದ್ದೀರಿ ಅಂದ್ರೆ ಅದಕ್ಕೆ ಸ್ವಲ್ಪ ನೀವು ಎಕ್ಸಸೈಸ್ ಮಾಡಿ, ಕೊಬ್ಬಿನ ಕರಗಿಸಕ್ಕೆ ಟ್ರೈ ಮಾಡಿ. ಅದೇ ತರ ನಾನು ಕೊಡೋ ಎಕ್ಸಸೈಸ್ನ ಪ್ರಾಕ್ಟೀಸ್ ಮಾಡಿ ನೀವು ಆರಾಮಾಗಿ ಗೊರಕೆಯಿಂದ ಮುಕ್ತಿ ಹೊಂದ್ಬೋದು. ಬಟ್ ದಪ್ಪ ಇರೋರು ಆದಷ್ಟು ಪ್ರಾಕ್ಟೀಸ್ ಎಕ್ಸಸೈಸ್ ಮಾಡಿ. ಯಾಕಂದ್ರೆ ನೋಡಿ, ನೀವು ಮಲ್ಕೊಂಡಾಗ ಈ ತಿಂದಿರೋ ಫುಡ್ ಏನಿರುತ್ತಲ್ಲ ಅದೆಲ್ಲ ಇಲ್ಲಿ ಬಂದ್ಬಿಟ್ಟಿರುತ್ತೆ. ಆದಷ್ಟು ಕಮ್ಮಿ ಫುಡ್ ತಿನ್ನಿ. ನೀವು ಯಾವಾಗ ಫುಡ್ ಎಲ್ಲ ಇಲ್ಲಿ ಬಂದಿರುತ್ತೋ, ಜಾಸ್ತಿ ಫುಡ್ ತಿಂದಿರ್ತೀರಾ, ಅದನ್ನೆಲ್ಲ ಜೀರ್ಣಕ್ರಿಯೆ ಆಗ್ಬೇಕಲ್ವಾ? ಜೀರ್ಣಕ್ರಿಯೆ ಆಗ್ಬೇಕು ಅಂದ್ರೆ ನಮ್ಗೆ, ಫಾರ್ ಎಕ್ಸಾಂಪಲ್, ಮಿಕ್ಸಿಗೆ ಜಾಸ್ತಿ ಹಾಕಿದಾಗ ಜಾಸ್ತಿ ನೀರು ಹಾಕ್ಬೇಕು. ಅದೇ ತರ ಅಲ್ವಾ? ಅದೇ ತರ ನಮ್ಗೆ ಜಾಸ್ತಿ ಆದಾಗ ಅಂದ್ರೆ ನಮ್ಗೆ ಉಸಿರು ಫ್ಯೂಯಲ್ ಬೇಕಲ್ವಾ? ಅದು ಉಸಿರನ್ನ ತಗೊಳೋದಕ್ಕೆ ಏನ್ ಮಾಡ್ತೀವಿ, ನಮ್ಗೆ ಸಾಕಾಗಲ್ಲ ಮೂಗಲ್ ಬರೋದು. ಅವಾಗ ಬಾಯಿಂದನೂ ತೆಗೆದು ಬಾಯಿಂದನೂ ಬಿಡ್ತೀವಿ. ಅಂತ ಗೊರಕೆ ಹೊಡೆದು ಅದೆಲ್ಲ ಅಷ್ಟು ಜಾಸ್ತಿ ಗಾಳಿ ತಗೊಂತ ಇದೀವಿ. ಏನಕ್ಕೆ ಅಂದ್ರೆ ನಮ್ ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗೋದಕ್ಕೆ, ಮತ್ತೆ ನಮ್ಮಲ್ಲಿ ಬಾಡಿಯಲ್ಲಿರುವ ಬೇರೆ ಎಷ್ಟೊಂದು ಕೆಲಸಗಳಾಗ್ತಾವಲ್ಲ, ಆ ಕೆಲಸಗಳು ಎಲ್ಲ ನಡಿಬೇಕು ಅಂದ್ರೆ ನಮ್ಗೆ ಗಾಳಿ ಬೇಕೇ ಬೇಕು ಅಲ್ವಾ? ಅದಕ್ಕೆ ಇದನ್ನ ಪ್ರಾಣವಾಯು ಅಂತೀವಿ. ಆ ಪ್ರಾಣವಾಯು ಕರೆಕ್ಟ್ ಆಗಿ ಬೇಕು. ಸಿಕ್ತಿದ್ದಾಗ ಎಲ್ಲಿಂದ ಆದ್ರೂ ಸರಿ ಹೇಳ್ಕೊಳುತ್ತೆ. ಮೂಗಿಂದ ಆದ್ರೆ ಮೂಗಿಂದ, ಬಾಯಿಂದ ಆದ್ರೆ ಬಾಯಿಂದ, ಎಲ್ಲೋ ಆದ್ರೆ ಹೇಳ್ಕೊಳುತ್ತೆ. ಸೊ ಅದಕ್ಕೆ ನಾವೇನ್ ಮಾಡ್ಬೇಕು, ಸ್ವಲ್ಪ ಬಾಡಿಯಲ್ಲಿ ರಾತ್ರಿ ಮಲಗುವಾಗ ಗೊರಕೆ ಬರೋರು ಕಡಿಮೆ ಊಟ ಮಾಡಿ, ತಿರ್ಗಾ ಊಟ ತಿಂದ್ಮೇಲೆ ಒಂದು 2-3 ಸ್ವಲ್ಪ ಎಕ್ಸಸೈಸ್, ಅಂದ್ರೆ ಊಟ ತಿಂದ್ಮೇಲೆ ಎಕ್ಸಸೈಸ್ ಎಲ್ಲ ಸ್ವಲ್ಪ ವಾಕಿಂಗ್ ತರ ಏನಾದ್ರು ಮಾಡ್ಕೊಂಬನ್ನಿ. ಅದೇ ತರ ನಾನು ಕೂಡ ಈ 2-3 ಚಿಟಿಕ ಅನ್ಕೊಳ್ಳಿ, ಇಲ್ಲ ಒಂದ್ 2-3 ಎಕ್ಸಸೈಸ್ ಅನ್ಕೊಳ್ಳಿ, ಇವು ಪ್ರಾಕ್ಟೀಸ್ ಮಾಡಿ ಈ ಗೊರಕೆಯಿಂದ ನೀವು ಮುಕ್ತಿ ಹೊಂದಬಹುದು. ಅಂದ್ರೆ ಇವಾಗ ಸ್ಟಾರ್ಟ್ ಮಾಡೋಣ. ಯಾವ ಎಕ್ಸಸೈಸ್ ಮಾಡ್ಬೋದು, ಅದ್ರ ಯಾವ ತರ ಟಿಪ್ಸ್ ನಾವು ಫಾಲೋ ಮಾಡ್ಬೇಕು ಅಂತ. ಹೌದು, ಮತ್ತೆ ಇನ್ನೊಂದು ಕ್ವಶನ್, ಸಣ್ಣ ಇರೋರ್ಗೆ ಬರಲ್ವಾ ಅಂತ ಕೆಲವರು ಕ್ವಶನ್ ಅಲ್ವಾ? ಸಣ್ಣ ಇರೋರ್ಗೆ ಬರುತ್ತೆ. ಯಾವಾಗ ಅಂದ್ರೆ ಸಣ್ಣ ಇರೋರಿಗೆ ಈ ಹೊಟ್ಟೆಯಿಂದ, ಅಂದ್ರೆ ಹೊಟ್ಟೆ ಜಾಸ್ತಿ ಗಾಳಿ ತಗೊಳೋದ್ರಿಂದ ಬರಲ್ಲ. ಅವ್ರಿಗೆ ಏನ್ ಪ್ರಾಬ್ಲಮ್ ಆಗಿರುತ್ತೆ ಅಂದ್ರೆ, ಅಂದ್ರೆ ಈ ನಾಳ ಇಲ್ಲಿಂದ ಇಲ್ಲಿವರೆಗೂ ಹೋಗಿರುತ್ತೆ. ಅದು ಏನಾಗಿರುತ್ತೆ ಅಂದ್ರೆ ಈ ತರ ಬೆಂಡ್ ಆಗಿರೋದು, ಅಂದ್ರೆ ನಿಮ್ಗೆ ನಾರ್ಮಲ್ ಆಗಿ ಹೇಳ್ಬೇಕಂದ್ರೆ ಅದೇನೋ ಒಂದ್ ಸ್ವಲ್ಪ ಈ ತರ ಆಗಿರೋದು, ಇಲ್ಲ ಮೂಗು ಸ್ವಲ್ಪ ಸೊಂಟ ಆಗಿರೋದು, ಮೂಗು ಈ ಬೋನ್ ಇದೆಯಲ್ಲ, ಈ ಬೋನ್ ನೆಟ್ಟಗಿಲ್ದೇ ಇರೋರ್ಗು ಆ ಗೊರಕೆ ಪ್ರಾಬ್ಲಮ್ ಬರುತ್ತೆ, ಉಸಿರಾಟದ ಪ್ರಾಬ್ಲಮ್. ಯಾಕಂದ್ರೆ ಅದು ಹಿಂಗ್ ಸೊಟ್ಟಗಿರುತ್ತಲ್ಲ, ಉಸಿರು ಬಂದಾಗ ಅದು ವೇರಿಯೇಷನ್ ಆಗಿ ಸೌಂಡ್ ಕೊಡುತ್ತೆ. ಇವಾಗ ನಾನು ಬಲೂನ್ ತೋರಿಸ್ನಲ್ಲ, ಆ ತರ ವೇರಿಯೇಷನ್ ಆಗಿ ಸೌಂಡ್ ಕೊಡುತ್ತೆ. ಅದಕ್ಕೆ ನಾವು ಎಕ್ಸಸೈಸ್ ಇಂದ ಮುಕ್ತಿ ಸಿಗುತ್ತಾ ಅಂದ್ರೆ ಗೊತ್ತಿಲ್ಲ, ಬಟ್ ಪ್ರಾಕ್ಟೀಸ್ ಮಾಡಿ ಆದ್ರೆ ಒಳ್ಳೇದೇ ಅಲ್ವಾ?
ನಾನು ಹೇಳ್ತೀನಿ, ಒಂದು 2-3 ಎಕ್ಸಸೈಸ್ ಪ್ರಾಕ್ಟೀಸ್ ಮಾಡಿ ನಿಮಗೆ. ಆದರೆ ಒಳ್ಳೇದೇ, ಅದರಲ್ಲಿ ಏನಿದೆ, ನಿಮ್ಗೇನು ಕಾಸು ಏನು ಖರ್ಚಾಗುತ್ತೆ ಇದರಲ್ಲಿ. ನಾನು ಫ್ರೀಯಾಗಿ ಹೇಳ್ತಾ ಇದ್ದೀನಿ, ಫ್ರೀಯಾಗಿ ನೆಟ್ಟಿದೆ ಮಾಡಿ, ಅದಕ್ಕೇನು ಕಾಸೇನು ಕೊಡಬೇಕಾಗಿಲ್ಲವಲ್ಲ. ಫ್ರೀಯಾಗಿ ನೆಟ್ಟಿದೆ ಅಂದರೆ ಕಾಸು ಕೊಟ್ಟು ಹಾಕ್ಸಿರ್ತೀರಾ, ಅದು ಗೊತ್ತು. ಆದರೆ ಹೆಂಗೋ ಏನೋ ಒಂದು ನೋಡೋವಾಗ ಹೆಂಗಿದ್ರು ಇದು ನೋಡ್ತಾ ಇದ್ರೆ ಫ್ರೀಯಾಗಿ ಕೊಡ್ತಾ ಇದ್ದೀನಿ ಇನ್ಫಾರ್ಮೇಷನು, ಯೂಸ್ ಮಾಡ್ಕೊಳ್ಳಿ, ಒಳ್ಳೇದಾಗಲಿ ಅಂತ ಅಷ್ಟೇ. ಸರಿ, ಎಕ್ಸಸೈಸ್ಗೆ ಹೋಗೋಣ. ಬೇರೆ ಏನೇನೋ ಮಾತಾಡ್ತಾ ಇದ್ದೀನಿ. ಫಸ್ಟು ನೀವು ಮಲ್ಗೋಕ್ಕೆ ಮುಂಚೆ, ಅಂದರೆ ಇನ್ನೇನು ನೀವು ಮಲಗ್ತೀರಾ ಅನ್ನೋಕ್ಕೆ ಮುಂಚೆ ಬಾಯಿಗೆ ಟೇಪ್ ಹಾಕ್ಕೊಂಬಿಡಿ. ಟೇಪ್ ಅಂದರೆ ಈ ನಾರ್ಮಲ್ ದಿನೋ ಕರೆಂಟ್ಗೆ ಹಾಕೋ ಟೇಪು, ಬೇರೆ ಟೇಪ್ ಎಲ್ಲ ಬರುತ್ತೆ, ಅವೆಲ್ಲ ಹಾಕ್ಬಿಡಿ, ಚರ್ಮ ಎಲ್ಲ ತೊಂದರೆ ಆಗುತ್ತೆ. ಈ ನಮಗೆ ಹಾಸ್ಪಿಟಲಲ್ಲಿ ಹಾಕ್ತಾರಲ್ಲ ಆ ಟೇಪು, ಇಲ್ಲ ಮೌತ್ ಟೇಪ್ ಅಂತ ಬರುತ್ತೆ, ನೀವು ಮೆಡಿಕಲಲ್ಲಿ ಹೋಗಿ ತಗೊಂಡು ಅದನ್ನ ಫುಲ್ ಪ್ಯಾಕ್ ಮಾಡಿಬಿಡಿ. ರಾತ್ರಿ ಮಲ್ಗೋವಾಗ ಪ್ಯಾಕ್ ಮಾಡಿ ಮಲ್ಕೊಂಬಿಡೋದು. ಅವಾಗ ನಿಮಗೆ ಬಾಯಲ್ಲಿ ಉಸಿರು ಬರೋದಿಲ್ಲ, ಯಾವಾಗ ಮೂಗಲ್ಲೇ ಬರುತ್ತೆ. ಅಂದರೆ ಫಸ್ಟ್ ಒಂದೇ ದಿನನೇ ನಿಮಗೆ ಚೇಂಜ್ ಆಗೋಗಲ್ಲ, 1 ದಿನ 2 ದಿನ ಪ್ರಾಕ್ಟೀಸ್ ಮಾಡಿ, ಆಮೇಲೆ ನಿಮಗೆ ಗೊರಕೆ ನಿಧಾನವಾಗಿ ಹೋಗ್ಬಿಡುತ್ತೆ. ಅದೇ ಥರ ಮಲ್ಗೋವಾಗ ಎಡಗೈ ಕೈ ಕೆಳಗಡೆ ಇಟ್ಕೊಂಡು ಮಲ್ಕೊಳಕ್ಕೆ ಟ್ರೈ ಮಾಡಿ, ಎಡಗಡೆ ಸೈಡ್ ಮಲ್ಕೊಳ್ಳಿ. ಆಮೇಲೆ ಹೋಗ್ತಾ ಹೋಗ್ತಾ ನೀವು ಹೆಂಗೆ ಚೇಂಜ್ ಆಗ್ತೀರಾ ಅದು ಬೇಕಾಗಿಲ್ಲ. ಸ್ಟಾರ್ಟಿಂಗ್ ನೀವು ಪ್ರಾಕ್ಟೀಸ್ ಮಾಡಿ, ತಿರ್ಗಿ ಯಾವಾಗ ನೀವು ಮಲ್ಕೊಳ್ಳೋವಾಗ ನನ್ನ ಗೊರಕೆ ಇವತ್ತು ಬರೋದಿಲ್ಲ ಅನ್ನೋ ಥರ ಒಂದು ಸಬ್ ಕಾನ್ಷಿಯಸ್ ಮೈಂಡ್ಗೆ ರೀಡ್ ಮಾಡಿಬಿಟ್ಟು ಈ ಥರ ಎಡಗಡೆ ಮಲ್ಕೊಳ್ಳಿ. ತಿರ್ಗಿ ಮಲ್ಗೋಕೆ ಮುಂಚೆ ಬೇಕು ಅಂದರೆ ನಿಮಗೆ ಇದು ಚಿಟ್ಕ, ಇದು ಎಕ್ಸಸೈಸಲ್ಲಿ ಚಿಟ್ಕ ಏನಪ್ಪ ಅಂದರೆ, 1 ಲೋಟ ನೀರು ತಗೊಳೋದು, ಅದಕ್ಕೆ ಒಂದು 5 ಏಲಕ್ಕಿ ಅಂದರೆ ಒಂದು 5 ಏಲಕ್ಕಿ ಚಿಕ್ಕ ಚಿಕ್ಕ ಬೀಜ ಬರುತ್ತಲ್ಲ, ಆ ಬೀಜ ತಗೊಂಡು ಎಲ್ಲ ಪುಡಿ ಮಾಡಿಬಿಟ್ಟು ಹಾಕ್ಕೊಂಡು ಕುಡಿದು ಬಿಡೋದು. ಒಂದು 5 ಏಲಕ್ಕಿ ಅಂದರೆ ಚಿಕ್ಕ ಚಿಕ್ಕ 5 ಬೀಜಗಳೆಲ್ಲ, 5 ಏಲಕ್ಕಿಯಲ್ಲಿ ಬರುವ ಬೀಜಗಳು. 5 ಏಲಕ್ಕಿ ಅಂದರೆ ಬರುತ್ತಲ್ಲ, ಅದರಲ್ಲಿರೋ ಬೀಜಗಳೆಲ್ಲ ತಗೊಂಡು ಪುಡಿ ಮಾಡಿ ಒಂದು ಮಿಕ್ಸ್ ಮಾಡ್ಕೊಂಡು ಕುಡ್ಕೊಳ್ಳಿ. ಅದೊಂದು ಚಿಟ್ಕ. ತಿರ್ಗಿ ಮತ್ತೆ ಮಲಗೋವಾಗ ಈ ಮೂಗಿಗೆ ಅದೇನೇನು ತುಪ್ಪ ಬರ್ತಾ ಇದ್ದಾವೋ, ಜೇನುತುಪ್ಪಗಳು ಬರ್ತಾ ಇದ್ದಾವೋ, ಯಾವ್ದು ಒರಿಜಿನಲ್ಲೋ ಯಾವ್ದು ಡೂಪ್ಲಿಕೇಟೋ ನಂಗೆ ಗೊತ್ತಿಲ್ಲ. ಅದಕ್ಕೆ ನಾನು ಏನು ಹೇಳ್ತೇನೆ ಅಂದರೆ, ಮನೆಯಲ್ಲೋ ಇಲ್ಲೆಲ್ಲಾದ್ರೂ ಗೊತ್ತಿರೋರ ಹತ್ರ ನಾಟಿ ಹಸು ತುಪ್ಪ, ನಮ್ಮೊಂದು ಈ ಸೀಮೆ ಹಸುದೆಲ್ಲ, ಇದು ಸೀಮೆ ಹಸುದೆಲ್ಲ ತುಪ್ಪನೇ ಅಲ್ಲ ನಾನು ಕೇಳಿದ್ರೆ. ಈ ನಾಟಿ ಹಸು ಬರುತ್ತಲ್ಲ, ಅದು ಒಳ್ಳೆ ತಳಿ, ಕಾಡಲ್ಲೆಲ್ಲ ಓಡಾಡಿ ಬಂದು ಕೆಲಸ ಮಾಡಿ ಅದರಿಂದ ಬರುತ್ತೆ. ಆ ತುಪ್ಪನ ಒಂದು 2 ಡ್ರಾಪು ಒಂದೊಂದು ಒಳ್ಳೆಗೆ, ಅಂದರೆ ಒಂದೊಂದು ಮೂಗಿಗೆ ಒಂದೊಂದು ಹೋಲ್ಗೆ 2 ಡ್ರಾಪ್ ಹಾಕ್ಕೊಳ್ಳಿ. ಇಲ್ಲಾಂದರೆ ಎಳ್ಳೆಣ್ಣೆನೂ ಹಾಕ್ಬೋದು. ಹಳ್ಳೆಣ್ಣೆ ಅಲ್ಲ, ಎಳ್ಳೆಣ್ಣೆ 2 ಡ್ರಾಪ್ ಹಾಕ್ಕೊಳ್ಳಿ ಮಲಗೋವಾಗ. ಪ್ರಾಕ್ಟೀಸ್ ಅಂದರೆ ಇದು ನಿಮಗೆ ನತ್ತಿಗೆ ಹೋಗೋದು ಆ ಥರ ಎಲ್ಲ ಹಾಕ್ಕೊಂಡು ಸರಿಯಾಗಿ ಉಸಿರೇಳಿದ್ದೀರಾ, ನತ್ತಿಗೆ ಹೋಗೋದು ಈ ಥರ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಆ ಥರ ಅನಿಸುತ್ತೆ ಅಂದರೆ ನಿಮ್ಗೆ ಹಾಕ್ಕೊಳಕ್ಕೆ ಹೋಗ್ಬೇಡಿ. ಬೇರೆ ಚಿಟ್ಕ ಇದಾವೆ, ಇನ್ನೂ ಏನೇನೋ ಹೇಳ್ತೀನಿ, ಅವು ಮಾಡ್ಕೊಳ್ಳಿ. ಅಲ್ಲ ನಾನು ಏನು ಹೇಳ್ತೀನಿ, ಇದು ಒಂದು ಪರಿಹಾರ ಅಂತ ಹೇಳ್ತಾ ಇದ್ದೀನಿ. ತಿರ್ಗಿ ನೀವು ಮಲ್ಗೋಕ್ಕೆ ಮುಂಚೆ ಸ್ವಲ್ಪ ಮೌತ್ಗೆ, ಅಂದರೆ ಇಲ್ಲಿಗೆ ಇದೆಲ್ಲ ಸ್ವಲ್ಪ ಎಕ್ಸಸೈಸ್ ಥರ ಆಗಬೇಕು. ಅದಕ್ಕೆ ಒಂದು 2-3 ಸಿಂಪಲ್ ಎಕ್ಸಸೈಸ್ ಹೇಳ್ತೀನಿ, ಇವು ಮಾಡಿ ಡೈಲಿ ಮಾಡಿ. ನೀವು ಮಲ್ಗೋವಾಗ ಡೈಲಿ ಮಾಡ್ತಾಯಿರಿ, ನಿಮಗೆ ನಿಮ್ಮ ಗೊರಕೆಯಲ್ಲಿ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ. ಅಂದರೆ ಗೊರಕೆಯಲ್ಲಿ ಇಂಪ್ರೂವ್ಮೆಂಟ್ ಅಲ್ಲ, ಕಡಿಮೆ ಆಗ್ತಾ, ಗ್ರ್ಯಾಜುವಲಿ ಕಡಿಮೆ ಆಗ್ತಾ ಬರುತ್ತೆ ಅಂತ ಅರ್ಥ. ಓಕೆ, ನಾವು ಮತ್ತೆ ಇನ್ನೊಂದು ಎಕ್ಸಸೈಸ್ ಏನಪ್ಪ ಅಂದರೆ ಒಂದು ಮೂಗಲ್ಲಿ ಉಸಿರು ಎಳ್ಕೊತಾ ಇದ್ದೀವಿ, ಇನ್ನೊಂದು ಮೂಗಲ್ಲಿ ಉಸಿರು ಬಿಡ್ತಾ ಇದ್ದೀವಿ. ಮತ್ತೆ ಇದರಲ್ಲಿ ಹೇಳ್ಕೊಳ್ಳಿ. ಅಂದರೆ ಏನು ಮಾಡ್ತಾ ಇದ್ದೀನಿ ಅಂದರೆ, ಇದರಿಂದ ಏನು ಪ್ರಯೋಜನ ಅಂದರೆ, ನಮ್ಮ ಉಸಿರಿನ ನಾಳಗಳಿರ್ತಾವಲ್ಲ ಅವು ಕ್ಲೀನ್ ಆಗ್ತವೆ, ಉಸಿರನ್ನ ಸರಾಗವಾಗಿ ಹೋಗಿ ಬರೋ ಥರ ಮಾಡುತ್ತೆ ಅಂತ. ಫಾರ್ ಎಕ್ಸಾಂಪಲ್, ಏನಾದರೂ ಒಂದು ಪೈಪಲ್ಲಿ ಸರಿಯಾಗಿ ಏನು ಹೋಗ್ತಾ ಇಲ್ಲ, ಒಂದು ಗಾಳಿ ಊದಿ ಟೆಸ್ಟ್ ಮಾಡ್ಕೊಳಲ್ವಾ, ಚೆನ್ನಾಗಿ ಹೋಗ್ತಾ ಇದೆ, ಗಾಳಿ ಚೆನ್ನಾಗಿ ಹೋದ್ರೆ ಬೇರೆ ಚೆನ್ನಾಗಿ ಹೋಗುತ್ತೆ ಅಂತಾನೆ. ಅದೇ ಥರ ನಾವು ಇದನ್ನ ಅಂದರೆ ಆ ಉಸಿರನ್ನ ಎಳ್ಕೊಂಡು ಇದು ಬಿಡೋದ್ರಿಂದ ಕ್ಲೀನ್ ಆಗುತ್ತೆ. ಆ ಎಣ್ಣೆ ಹಾಕಕ್ಕೆ ಹೇಳಿದ್ನಲ್ಲ, ಅದು ಅದಕ್ಕೆ. ಫಾರ್ ಎಕ್ಸಾಂಪಲ್, ಒಂದು ಪೈಪಲ್ಲಿ ಏನಾದರೂ ಸಿಗಾಕೊಂಡಿದ್ರೆ ನಾವೇನು ಮಾಡ್ತೀವಿ, ಎಣ್ಣೆ ಹಾಕ್ಬಿಟ್ಟು ತಿರುಗಿ ಉಸಿರು, ಅಂದರೆ ಎಣ್ಣೆ ಹಾಕಿದಾಗ ಅಂತ ಉಸಿರು ಬಿಡಿ ಹಿಂಗೆ ನೀಟಾಗಿ ಹೋಗುತ್ತಲ್ಲ, ಹಂಗೆ ಹೋಗುತ್ತೆ. ಬಟ್ ಅಭ್ಯಾಸ ಇಲ್ದಿದ್ರೆ ಎಣ್ಣೆ ಹಾಕೊಂಡು ನೆತ್ತಿಗೆ ಹಚ್ಕೊತೀರ ಅಂತ ಒಂದು ಭಯ ಅಷ್ಟೇ ನನಗೆ. ಅದ್ರ ಬಿಟ್ಟರೆ ಇನ್ನೇನಿಲ್ಲ, ಅದರಲ್ಲಿ ಏನು ತೊಂದರೆ ಏನಿಲ್ಲ. ಎಳ್ಳೆಣ್ಣೆ ಆಗಲಿ ತುಪ್ಪ ಆಗಲಿ ಹಾಕ್ಬೋದು. ಓಕೆನಾ? 2 ಎಕ್ಸಸೈಸ್ ಆಯಿತಾ. ಮತ್ತು ಇಲ್ಲಿರೋ ಪಾರ್ಟಲ್ಲಿ ಅಗಲ ಎಲ್ಲ ಇರುತ್ತಲ್ಲ, ಇಲ್ಲಿರೋ ಪಾರ್ಟು ಸರಿಯಾಗಿ ಎಕ್ಸಸೈಸ್ ಆಗಿಲ್ಲ ಅಂದ್ರೂ ನಮಗೆ ಗೊರಕೆ ಜಾಸ್ತಿ ಬಿಡುತ್ತೆ. ಅದಕ್ಕೆ ಏನು ಮಾಡ್ತೀರಾ ನೋಡಿ, ಫಸ್ಟ್ ನಾನು ಒಂದು ಸೈಡ್ ಲೆಫ್ಟ್, ಒಂದು ಸೈಡ್ ರೈಟ್, ಇವೊಂದು 10 ತಿರ್ಗಾ ಅದು ಬಾಯಿಗೆ ಪೇಪರ್ ಹಾಕೊಳೋದು. ನಿಮ್ಗೆ ಇನ್ನೂ ಬೇಕು ಅಂದರೆ ಇನ್ನೂ ಒಂದು ಇದಾವೆ, ನಾನು ಜಾಸ್ತಿ ಕೊಟ್ಟರೆ ಯಾರೂ ಮಾಡಲ್ಲ, ಅದಕ್ಕೆ ನಾನು 2-3 ಕೊಡೋಕ್ಕೆ ಟ್ರೈ ಮಾಡ್ತೀನಿ. 10 ಕೊಟ್ಟು ನೀವು 10 ಮಾಡಲ್ಲ, ಅಟ್ಲೀಸ್ಟ್ 2-3 ಕೊಟ್ಟರೆ ಪ್ರಾಕ್ಟೀಸ್ ಮಾಡ್ತೀರಾ ಅಂತ. ಇನ್ನೊಂದು ತಿರ್ಗಾ ಅಂದರೆ ಇದನ್ನ
ಅದು ಹೆಂಗೆ ತೋರ್ಸಕ್ಕೆ ನಮ್ಗೆ ಸ್ವಲ್ಪ ಬೇಜಾರು. ಈ ಥರ ನಾಲ್ಗೆ ಫುಲ್ ಆಚೆ ಹಾಕಬೇಕು ಅಂತ ಆ ಥರ ಪ್ರಾಕ್ಟೀಸ್ ಮಾಡಬೇಕು. ಇದು ಪ್ರಾಕ್ಟೀಸ್ ಆದರೆ ಮಾಡಿ, ಇಲ್ಲಾಂದರೆ ಬಿಡಿ ಪರವಾಗಿಲ್ಲ, ಎಲ್ಲರೂ ನಗ್ತಾರೆ ಅನ್ನೋ ಒಂದು, ಪಕ್ಕದಲ್ಲಿ ಹೆಂಡತಿ ಎಲ್ಲ ಇರ್ತಾರೆ, ಇಲ್ಲ ಹೆಂಡ್ತಿಗಾದ್ರೆ ಗಂಡ ಹೆಣ್ಣು ಮಕ್ಕಳೆಲ್ಲ ಇರ್ತಾರೆ ಅನ್ನೋ ಇದಿದ್ರೆ ಬೇಡ. ಅಟ್ಲೀಸ್ಟ್ ಇವು ಮಾಡಿ ಈ ಥರ ಮತ್ತೆ ಉಸಿರು ಎಳ್ಕೊಂಡು ಉಸಿರು ಬಿಡೋದು. ತಿರ್ಗಿ ಎಡಗಡೆ ಮಲ್ಕೊಳ್ಳಿ, ಮೂಗಿನಲ್ಲಿ ಒಳ್ಳೆಗೆ ಎಣ್ಣೆನೋ ಅಥವಾ ತುಪ್ಪನೋ ಹಾಕ್ಕೊಳ್ಳಿ, ಬಾಯಿಗೆ ಆ ಮೌತ್ ಟೈಪ್ ಬರುತ್ತಲ್ಲ ಅದು ಹಾಕ್ಕೊಂಡು ಮಾಡಿ. ಈ ಥರ ನೀವು ಫಸ್ಟ್ ಸ್ಟಾರ್ಟ್ ಮಾಡಿ, ಆಮೇಲೆ ನೋಡಿ ನಿಮ್ಗೆ ರಿಸಲ್ಟ್ ಬರುತ್ತೆ. ಆಮೇಲೆ ನೀವೇ ಬಂದು ರಿಸಲ್ಟ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತೀರಾ, ನಮಗೆ ಗೊರಕೆ ಕಮ್ಮಿ ಆಯಿತು ಅಂತ. ಇದೇ ಥರ ನಿಮಗೆ ಬೇರೆ ಏನಾದರೂ ಇನ್ಫಾರ್ಮೇಷನ್ ಬೇಕಾಗಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಅದೇ ಥರ ನಿಮ್ಗೆ ಯಾರಿಗಾದ್ರೂ ಗೊರಕೆ ಹೊಡೆಯೋರಿದ್ರೆ ಅವ್ರಿಗೆ ಶೇರ್ ಮಾಡಿ, ಅವ್ರಿಗೆ ಪಾಪ ಗೊರಕೆ ಹೊಡೆಯೋದಾದ್ರೂ ಕಮ್ಮಿ ಆಗುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಈ ಥರ ಏನಾದರೂ ಹೊಸ ವಿಡಿಯೋ ಮಾಡಿದಾಗೆಲ್ಲ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್.